ಪದ್ಯದ ಹೆಸರು ನಾನು ನಿಮ್ಮೊಳಗಿನ ಗಜಲ್ಲಾಗಲು ಕಾಯಲು ಸಿದ್ಧ. ನಾನು ನಿಮ್ಮೊಳಗಿನ ಗಜಲ್ಲಾಗಲು ಕಾಯಲು ಸಿದ್ಧ. ನಾನು ನಿಮ್ಮೊಳಗಿನ ಗಜಲ್ಲಾಗಲು ಕಾಲದ ಸಂದಿಗ್ಧತೆಯ ಸಂಕೀರ್ಣತೆಯಲ್ಲೂ ಕಾಯಲು ಸಿದ್ಧ. ನೀನು ಅಷ್ಟೆ ಮಮತೆ ವಾತ್ಸಲ್ಯ ತಾಯ್ತನದ ಆರ್ದ್ರತೆಯಿಂದ ಕನಲಿದರೆ ನಾನು ಕಾಯಲು ಸಿದ್ಧ. ಅದಷ್ಟೇ ಸುಳು ಬಂಡೆಗಳು ಸುಳಿದಾಡಿದರೂ ನಾನು ಕಾವ್ಯದ ರಾಣಿಯಾಗಿ ಉಳಿಯಾಗಿ ನಾನು ಕಾಯಲು ಸಿದ್ಧ. ನೀವೆಷ್ಟೇ ನನ್ನನ್ನು ದೂರ ಮಾಡಿದರು ಮತ್ತೆ ಮತ್ತೆ ನಿಮ್ಮ ಬಾಂಧನದಲ್ಲಿ ಕಸೀದ ಆಗಲು ಸಿದ್ಧ. ಗದ್ಯ ಪದ್ಯ ನಾಟಕ ಕಾವ್ಯ ದೋಹೆ ವಚನ ಯಾವುದಾದರೂ ಸರಿ, ಅಲ್ಲಿ ಅಕ್ಷರಗಳಲ್ಲಿ ಕಾಯಲು ಸಿದ್ಧ. ಅಕ್ಷರಗಳೇ ಅಲ್ಲವೇ ನನ್ನ ನಿನ್ನನ್ನು ಸಮೀಪ ತಂದು ಹುಲಿ ಮತ್ತು ಜಿಂಕೆಯಾಗಲು ಕಾಯಲು ಸಿದ್ಧ ಮಾಡಿದ್ದು. ಗೆಳೆಯ, ಜೀವದ ಗೆಳೆಯ, ಚಂದ್ರಮನ ಬೆಳದಿಂಗಳಲ್ಲಿ ಬೆಳಕಾಗಿ ನಾನು ಕಾಯಲು ಸಿದ್ಧ. ನೀನು ನನಗಾಗಿ ಕಾಯಲು ಸಿದ್ಧನೆಂದರೆ ನಾನು ಸಾಹಿತ್ಯ ಸಂಸ್ಕೃತಿಯದ ಝರಿಯಲ್ಲಿ ಕಾಯಲು ಸಿದ್ಧ. ಈ ಬದುಕಿನ ಪಯಣದ ವಿಸ್ಮಯದ ತೋಟದಲ್ಲಿ ಚೆಂಡು ಹೂವಾಗಿ ಹೀರೆ ಹೂವಾಗಿ ಕಾಯಲು ಸಿದ್ಧ ನೀನು ನನಗಾಗಿ. ಏಳು ಸುತ್ತಿನ ಕೋಟೆಯ ಮೇಲೆ ಯುದ್ಧ ಮಾಡಬೇಡ. ನಿನ್ನೊಳಗಿನ ಕೋಟೆಯಲ್ಲಿ ನಾ ಮುಳುಗಿ ಕಾಯಲು ಸಿದ್ಧ. ಅದೆಷ್ಟೊಂದು ಜನರು ಕಾಯುತ್ತಿದ್ದಾರೆ ಈ ಜಗದಗಲ ಮುಗಿಲಗಲ, ನಾನು ನನ್ನೊಳಗಿನ ಜಗತ್ತಿನಲ್ಲಿ ಕಾಯಲು ಸಿದ್ಧ. ಹೃದಯದಿಂದ ಹೃದಯಕ್ಕೆ ಬೆಳಕು ನೀಡಬಲ್ಲ ಹಣತೆಯೊಳಗೆ ನಾನು ಕಾಯಲು ಸಿದ್ಧ. ನಿನ್ನ ಅಂತರಂಗದ ಪಸೆಯಲ್ಲಿ ಕಾಯುವಿಕೆ ಮಾಗುವಿಕೆಗೆ ಜಾಗ ನೀಡಿ ಸತ್ಕರಿಸಿದರೆ ನಾನು ಕಾಯಲು ಸಿದ್ಧ. 9 ಮಾಸ ಕಳೆಯಬೇಕು ಹೊಸ ಹುಟ್ಟಿನ ಧ್ವನಿ ಕೇಳಲು. ಆ ಹುಟ್ಟೆ ನನಗೆ ಸದಾ ಕಾವಲು. ನಾನು ಕಾಯಲು ಸಿದ್ಧ. ನಿನ್ನೊಳಗಿನ ಮಾಧುರ್ಯದ ಧ್ವನಿಗೆ ನೀನು ಶಾಂತ ರೀತಿಯಿಂದ ಆಲಿಸಿದರೆ ನಾನು ಕಾಯಲು ಸಿದ್ಧ. ನೀನು ನಿನ್ನ ವೈಚಾರಿಕವೋ ಅಕ್ಷರಗಳ ಜಗಳವೋ ನಾನು ಸಹಜ ನೆಲೆಯ ಬೆಳಕಿನಲ್ಲಿ ಕಾಯಲು ಸಿದ್ಧ. ಮಾಗುವಿಕೆಗೆ ನೀನು ಅಸಫಲನಾದರೆ ನಾನೇನು ಮಾಡಲಿ? ಕಾಲ ನನ್ನನ್ನು ಪಲ್ಲಟಗೊಳಿಸುವ ಮುನ್ನ ನಾನು ಕಾಯಲು ಸಿದ್ಧ. ನನ್ನ ಹೊಲದ ಕಳೆಯನ್ನು ಕೀಳಿ ಫಸಲನ್ನು ಪಡೆಯಲು ಕರೆಯುತ್ತೇನೆ. ಆಂಧ್ರದಳ, ಆಂಧ್ರದಳ, ಆಂಧ್ರದಳ.